ಇನ್ಸ್ಟಾಗ್ರಾಮ್ ಗೆಳೆಯನಿಂದಲೇ ಮಹಾಲಕ್ಷ್ಮಿ ಕೊಲೆಯಾಯ್ತಾ ಅನ್ನುವಂತಹ ಅನುಮಾನ ಸದ್ಯಕ್ಕೆ ದಟ್ಟವಾಗಿದೆ. ಕಾರಣ, ಮೂರು ಇನ್ಸ್ಟಾ ಅಕೌಂಟ್ ಅನ್ನ ಮಹಾಲಕ್ಷ್ಮಿ ಹೊಂದಿದ್ಲಂತೆ. ಇನ್ಸ್ಟಾದಲ್ಲಿ ಹಲವರ ಜೊತೆ ಮಹಾಲಕ್ಷ್ಮಿ ಚಾಟ್ ಮಾಡ್ತಾ ಇದ್ದಿದ್ರ ಬಗ್ಗೆ ಸೋದರ ಮಾಹಿತಿ ನೀಡಿದ್ದಾನೆ ಪೊಲೀಸರಿಗೆ. ಮಹಾಲಕ್ಷ್ಮಿ ಇನ್ಸ್ಟಾಗ್ರಾಮ್ ಬಗ್ಗೆ ಮಹಾಲಕ್ಷ್ಮಿ ಸಹೋದರ ಮಾಹಿತಿ ಕೊಟ್ಟಿದ್ದಾನೆ. ಮಹಾಲಕ್ಷ್ಮಿ ಇನ್ಸ್ಟಾಗ್ರಾಮ್ ಸ್ನೇಹಿತರ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಟವರ್ ಡಂಪ್ ಲೊಕೇಶನ್ ಮೇಲೆ ಕಣ್ಣಿಟ್ಟಿದ್ದಾರೆ ಪೊಲೀಸರು. ಆ ಮೂರು ಇನ್ಸ್ಟಾಗ್ರಾಮ್ ಖಾತೆ ಯಾವುವು, ಆ ಇನ್ಸ್ಟಾಗ್ರಾಮ್ ಖಾತೆಯಿಂದ ಯಾರ ಜೊತೆ ಸಂಪರ್ಕ ಹೊಂದಿದ್ಲು, ಯಾರೆಲ್ಲ ಫ್ರೆಂಡ್ಸ್ ಆಗಿದ್ರು, ಯಾರೆಲ್ಲ ಮಹಾಲಕ್ಷ್ಮಿಯನ್ನ ಫಾಲೋ ಮಾಡ್ತಾ ಇದ್ರು, ಯಾರಿಗೆ ಮಹಾಲಕ್ಷ್ಮಿ ಫಾಲೋ ಬ್ಯಾಕ್ ಮಾಡ್ತಾ ಇದ್ರು ಅಥವಾ ಫಾಲೋ ಮಾಡ್ತಾ ಇದ್ರು, ಇದೆಲ್ಲದರ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾರೆ. ಒಂದು ಭಾಗದಲ್ಲಿ ಮಹಾಲಕ್ಷ್ಮಿಯ ಸುಂದರ ಭಾವಚಿತ್ರ ಗಮನಿಸ್ತಾ ಇದ್ರೆ ಅದೇ ಮಹಾಲಕ್ಷ್ಮಿ 50 ಪೀಸ್ ಆಗಿ ಫ್ರಿಡ್ಜ್ ಒಳಗಡೆ ಸೇರಿರುವಂತಹ ವಿಜುವಲ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮನೆ ಓನರ್ ಒಳಗಡೆ ಬರ್ತಾರೆ, ಮನೆಯನ್ನ ನೋಡ್ತಾರೆ, ಏನಾಗಿದೆ, ಕೆಟ್ಟ ಸ್ಮೆಲ್ ಬರ್ತಿದೆಯಲ್ಲ, ಯಾವ ಕಾರಣಕ್ಕೋಸ್ಕರ ಬರ್ತಿದೆ ಅಂತ ಹೇಳಿ ಇಡೀ ಮನೆ ಜಾಲಾಡ್ತಾರೆ. ಮೋಸ್ಟ್ಲಿ ಅದು ತುಂಬ ಚಿಕ್ಕ ರೂಮ್, ಅದು ಒಂದು ರೂಮ್ ಇದೆ, ಒಂದು ಟಾಯ್ಲೆಟ್ ವಾಶ್ರೂಮ್ ಇದೆ ಅಷ್ಟೇ, ಅಲ್ಲಿ ಆಗಿರುವಂತಹ ಘಟನೆ. ಈಗ ಇದರ ಜಾಡು ಹಿಡಿದಿರುವಂತಹ ಪೊಲೀಸರು 8 ಟೀಮ್ ರಚಿಸಿಕೊಂಡು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಮೂರು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಈ ಮಹಾಲಕ್ಷ್ಮಿ ಹೊಂದಿರೋದ್ರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾನೆ ಮಹಾಲಕ್ಷ್ಮಿ ಸಹೋದರ. ಇನ್ಸ್ಟಾನಲ್ಲಿ ಹಲವರ ಜೊತೆ ಚಾಟಿಂಗ್ ಮಾಡ್ತಾ ಇರೋದ್ರ ಬಗ್ಗೆನೂ ಕೂಡ ಮಾಹಿತಿ ಉಲ್ಲೇಖ ಆಗಿದೆ. ಚಾಟಿಂಗ್ ಮಾಡ್ತಾ ಮಧ್ಯರಾತ್ರಿ ಹಲವು ಬಾರಿ ಎದ್ದು ಹೋಗಿದ್ಲು ಅಂತ ಹೇಳಿ ತನ್ನ ಸಹೋದರಿಯ ಬಗ್ಗೆ ಸಹೋದರ ಮಾಹಿತಿಯನ್ನು ಪೊಲೀಸರಿಗೆ ನೀಡಿದ್ದಾನೆ. ಮಹಾಲಕ್ಷ್ಮಿ ಇನ್ಸ್ಟಾಗ್ರಾಮ್ ಅಕೌಂಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾನೆ. ಮಹಾಲಕ್ಷ್ಮಿ ಚಾಟ್ ಮಾಡ್ತಾ ಇದ್ದವರ ಮಾಹಿತಿಯನ್ನು ಈಗ ಕಲೆ ಹಾಕುವ ಕಾರ್ಯ ಬೇರೆ ಶುರುವಾಗಿದೆ. ಇನ್ಸ್ಟಾ ಗೆಳೆಯರ ಟವರ್ ಡಂಪ್ ಲೊಕೇಶನ್ ಮೇಲೆ ಕಣ್ಣಿಡಲಾಗಿದೆ. ಗೆಳೆಯರು ಮಹಾಲಕ್ಷ್ಮಿ ಮನೆ ಬಳಿ ಬಂದಿದ್ರಾ ಅಥವಾ ಬರ್ತಾ ಇದ್ರಾ, ಲಾಸ್ಟ್ ಟೈಮ್ ಮಹಾಲಕ್ಷ್ಮಿ ಯಾರನ್ನ ಭೇಟಿಯಾಗಿದ್ಲು, ಎಲ್ಲಿ ಭೇಟಿಯಾಗಿದ್ಲು, ಯಾರ ಜೊತೆ ಕಾಲಲ್ಲಿ ಫೋನಲ್ಲಿ ಮಾತನಾಡಿದ್ಲು ಅಥವಾ ಯಾರ ಮೆಸೇಜ್ಗೆ ರಿಪ್ಲೈ ಮಾಡ್ತಾ ಇದ್ಲು, ಇದೆಲ್ಲದರ ಬಗ್ಗೆ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಈ ಎಲ್ಲದರ ಬಗ್ಗೆ ತನಿಖೆಯನ್ನು ಈಗ ಆಲ್ರೆಡಿ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಆದರೆ ಮಹಾಲಕ್ಷ್ಮಿ ಸಹೋದರ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ. ಮಹಾಲಕ್ಷ್ಮಿ ಜೊತೆ ಸಹೋದರ ಈ ಹಿಂದೆ ಇದ್ದಂತೆ, ಇಬ್ಬರು ಒಟ್ಟಿಗೆ ವಾಸ ಮಾಡ್ತಾ ಇದ್ರಂತೆ. ಸೊ ಆಗ ಮಿಡ್ ನೈಟ್ವರೆಗೂ ಕೂಡ ತನ್ನ ಸಹೋದರಿ ಚಾಟ್ ಮಾಡ್ತಾ ಇದ್ಲು ಫೋನಲ್ಲಿ. ಚಾಟ್ ಮಾಡ್ತಾ ಮಾಡ್ತಾ ಕೆಲವೊಂದು ಸಲ ಮನೆಯಿಂದ ಹಾಗೆ ಅವಳು ಮಧ್ಯರಾತ್ರಿ ಎದ್ದು ಹೋಗ್ತಾ ಇದ್ಲು ಹೊರಗಡೆ ಅನ್ನುವಂತಹ ಅಂಶವನ್ನು ಪೊಲೀಸರ ಎದುರು ಬಿಚ್ಚಿಟ್ಟಿದ್ದಾರೆ ಮಹಾಲಕ್ಷ್ಮಿ ಸಹೋದರ. 8 ಟೀಮನ್ನು ಈಗ ಆಲ್ರೆಡಿ ಪೊಲೀಸರು ರಚಿಸಿಕೊಂಡಿದ್ದಾರೆ ಈ ಆರೋಪಿಯನ್ನು ಹಿಡಿಯೋದಕ್ಕೆ. ಮಹಾಲಕ್ಷ್ಮಿಯನ್ನು ಈ ರೀತಿಯಾಗಿ ಭೀಕರವಾಗಿ ಹತ್ಯೆ ಮಾಡಿದ್ಯಾರು ಅನ್ನೋದನ್ನು ಪತ್ತೆ ಹಚ್ಚುವಂಥ ಕಾರ್ಯ ಕೂಡ ನಡೀತಾ ಇದೆ. ಇನ್ನು ಯಾರೆಲ್ಲ ಅನುಮಾನಾಸ್ಪದ ವ್ಯಕ್ತಿಗಳಿದ್ದಾರಲ್ಲ ಅವರ ವಿರುದ್ಧನೂ ಕೂಡ, ಅವರ ಬಗ್ಗೆನೂ ಕೂಡ ತನಿಖೆಯನ್ನು ಆಲ್ರೆಡಿ ಶುರು ಮಾಡಿದ್ದಾರೆ. ಅದರಲ್ಲಿ ಈ ಒಂದು ಅನುಮಾನ ಕೂಡ ದಟ್ಟವಾಗಿದೆ. ಮಹಾಲಕ್ಷ್ಮಿ 3 ಇನ್ಸ್ಟಾಗ್ರಾಮ್ ಅಕೌಂಟನ್ನು ಹೊಂದಿದ್ಲು, ಆ 3 ಇನ್ಸ್ಟಾಗ್ರಾಮ್ ಅಕೌಂಟಿಂದ ಬೇರೆ ಬೇರೆಯವರ ಜೊತೆ ಸಲಗಿಯನ್ನು ಬೆಳೆಸಿದ್ಲು ಅನ್ನುವಂಥ ಮಾಹಿತಿ ಸ್ವತಃ ಮಹಾಲಕ್ಷ್ಮಿ ಸಹೋದರ ಪೊಲೀಸರಿಗೆ ಕೊಟ್ಟಿದ್ದಾನೆ. ಸೊ ಪೊಲೀಸರು ಈಗ ಕಾರ್ಯಪ್ರವೃತ್ತರಾಗಿದ್ದಾರೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.